ಇವನು ನೋಡಿ ನಾವೊಂದು ಮಾತು ಹೇಳಿದ್ವಿ. ಏನೇನವ ಹನುಮಂತ ಮಾಸ್ತರ, ನೀ ಬೇಡ ನಿನ್ನ ಕಲಿಸಿದ ಮಾಸ್ತರ್ ಕೇಳ್ಕೊಮ್ಮ ಅಂದ ಕಾಲಕ್ಕ ಏನಂದ್ರು ಸರ್ ಹೊಸರು ಮಾಸ್ತರ್ ಇದಕ್ಕೆ ಜ್ಞಾನ ಇಲ್ಲದಕ್ಕ ಕಲ್ತಮ್ಮ ನಾನು ಮತ್ತೊಂದು ಹೇಳ್ತಾನ ಅಡ್ಡಿ ಕಿಡಿ ಭಯ ಕೊಡ್ತೀನಿ ನಿಮಗೆ. ಯಾರ ಕೊಡ್ತಾರು? ಅಲ್ಲ ನಾ ಕೊಡ್ತೀನ, ಅಲ್ಲ ಏನಂದ್ರೆ ಮನಿ ಕೊಡ್ತೀನ. ಮಗನ ಕೇಳ್ತಾನ ಅಡ್ಡಿ ಕಿಡಿ ಗಂಡ ಮಕ್ಕಳಿಗೆ ಹಾಲು ಕುಡಿಸಿದ್ರು ಹೋಗ್ಬಿಡ್ರಿ ಮಕ್ಕಳಿಗೆ ಅಡ್ಡಿ ಕಿಡಿ ಭಯ ಕೊಟ್ಟಿರ್ ನೀವು ಕೊಟ್ಟಿದ್ರು ನೆಂಟಿಗೆ ಇನ್ನ ಮಗನ ಹಾಲು ಕೊಡದ್ ನಾ ಹೇಳ್ತೀನಿ ನಿಮ್ಮನ ಅಡ್ಡಿ ನಮ್ಮನ ನೀವು ಅಡ್ಡಿ ಕಿಡಿ ಕೊಡ್ತಾನೆ ಅಂದ್ರೆ ಏನ್ ಕೊಡಾರು ನೀವು? ಏನ್ ಕೊಡ್ತಾನ ನಿಮ್ಮ ಮದುವೆ ನಾವು ಗಣಸೂರ್ಯ ಏನೋ ಸಾಕ್ತ ಹದಿನೈದು ದೂರದ ಕಿಮ್ಮತ್ ಕಳ್ಯಾರ ಗಾಳ ಒಂದಾಗ ಹಾಲು ಬರೋದಿಲ್ಲ ಬಿಡುವುದಿಲ್ಲ ಅದನ್ನ ಸಾಕ ಮನಿ ತೀರದ ಅವ್ರಿಗೆ ಹಾಲು ಬರ್ತಾವ ಗಂಡು ಕೂತು ಗಂಡು ಕೂಸು ಬಂದ್ಲಿ ಮನಿ ಸಿಗ್ತಾರ ಹುಟ್ಟದಗಳನ್ನ ಹಾಲು ಬಿಡ್ತಾವ ಹಾಲು ಬಂದಾಗ ಮತ್ತೆ ಕುಂಸ ಮಾಡವಣ ಹಂಗಿಲ್ಲ ವಿಚಾರ ಮಾಡ್ರಿ. ಇವತ್ತು ನಮ್ಮ ಅವನು ಎಲ್ಲಿಗೆ ಯಾಸ ಮಾಡಿದ್ದೀನಿ ಆ ಮಾತು ಮುರಿದಿತ್ತು ಮಾತಾಡೋದು ಮಂದಿ ನಿಮ್ಮ ಅಪ್ಪ ಬೆಳಗ ಶಿಸ್ತಿಲೆ ಕೂಡಿತ್ತು ಎಲ್ಲಾ ಮಂದಿ ಮಲ್ಕೋ ಹಾಕಿಸಿರ್ ನೀವು ಏನ್ ಮಾಡಿ ನಮಗನ ಹಂಗಿಲ್ಲ ಇವತ್ತು ತಾಯಿ ಇರ್ತಕ್ಕಂತ ಶ್ರೇಷ್ಠದಾಳ ನೋಡು ತಾಯಿ ನೋಡ ಮಗು ನೋಡ್ರಿ ಜಗತ್ತೆಲ್ಲ ಐತೆ ಮಗು ಇಲ್ಲದ್ರಿ ಜಗತ್ತೆಲ್ಲ ಇಲ್ಲ ಇಡೀ ನಾ ಕಾಣದಲ್ಲ ನಮ್ಮ ಮಗುಂದ ಐತೆ ಹದಿನೆಂಟು ಪುರಾಣದೊಳಗೆ ಬರ್ದಿರ್ತಾರ ಹಂಗ ನಿಮ್ಮ ಅಪ್ಪ ಇದ್ರ ಜಗತ್ತೈತೆ ನೋಡ್ ಯಾವ ಪುರಾಣದಾಗ ಬರ್ದಾರ ನಿಮ್ಮ ಅಪ್ಪ ಯಾವಿವಾನಿ ಯಾವಿವಾನಿ ಅಪ್ಪನಿವಾನಿ ಎಲ್ಲಿ ಡಕ್ಕೋದಾನ ಅವ್ರ ಕರ್ಕೊಂಡು ಬಾಯಿಗೆ ಬಂದು ಇಲ್ಲಂದ್ರ ಸಂಪ್ರದಾಯ ಗ್ರಾಮದಾಗ ನಿನಗೆ ನೀಗುಲು ಅಂತ ಶೇರ್ ಮಾಡಿ ಇಂತಲ್ಲಿ ನಿಮ್ಮ ಅಪ್ಪ ಅದಾನಂತ ನಾ ಹೇಳ್ತೇನೆ ಮತ್ತೆ ಇಲ್ಲಿ ನನಗೆ ಪುಟ್ಟಿ ನೀನೇ ಹೇಳತ್ತಳ ಹೆಂಗೈತಿ ಮಾತಿಗೆ ಮಾತ ಅಚ್ಚೆ ಯಾಕಪ್ಪ ಅಂತ ಕೇಳಿದ್ರೆ ಏನೋ ನೀನೇ ಹೇಳಿ ಎಣ್ಣ ಗಂಡ ಹಾಡಿಕಿ ಬೆಳಗಿನ ಆರ ಮಟ ಆರು ಗಂಟೆ ತಕ್ಕ ಮತ್ತೆ ಹುಡುಗಿ ತಿನ್ಕು ಸೋಟ ನಿನ್ನಲ್ಲಿ ಇಲ್ಲ ಆರು ಗಂಟೆ ತನಕ ನಡಿಬೇಕ ಮಗಳ ಗುಣಾಂಶ ಮಾವನು ಅಲ್ಲೇ ತಿನ್ನಿಸ್ತಾನ ಹಿಚ್ಕಡಿ ಬರ್ತಾನ ವಾರಿ ಹಂಗೈತಿ ನೀನು ನೋಡಿ ಹದಿನೆಂಟು ಕೊರೋನಾಗ ನಾನು ನಾವು ಇದ್ದಂತ ಹೆಂಗ್ ಮಾಡ್ಯಪ್ಪ ಅಂತ ಕೇಳಿದ್ರೆ ಮೈಯಾಗಿನ ಮಾಡಿಸ್ತಿದ್ರ ಅಂದ್ರ ಇವರಪ್ಪ ಶಿವಪ್ಪಗೆ ಅಹಂಕಾರ ಬಂದಿತ್ತು ಅಹಂಕಾರ ಬಂದ ಟೈಮ್ ಒಳಗೆ ಇವನು ಅಹಂಕಾರ ಒಳಗಿಸ್ಬೇಕಂದು ಮೈಯಾಗಿನ ಮನ ತೆಗೆದು ಒಂದ ಚಂದ ಮಾಡಿ ಅಹಬುತ್ವಾಯಪ್ಪ ನಿಮ್ ಮಹಾರಾಜ ಚಂದ ಮಾಡಿ ಏನ್ ಮಾಡಿಯಪ್ಪ ಅಂತ ಕೇಳಿದ್ರೆ